ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ನಾವು ರೆಡ್ ಕಲರ್ ದಮ್ ಬಿರಿಯಾನಿ ನಾರ್ಮಲಾಗಿ ನಾವು ಬೇಗನೆ ಮಾಡ್ಕೊಳ್ಳುವಂಥ ಒಂದು ಚಿಕನ್ ಬಿರಿಯಾನಿನ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಈ ವಿಡಿಯೋದಲ್ಲಿ. ನೋಡ್ತಿರ್ಬೋದು ನೀವೇ, ಪೀಸ್ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ, ರೈಸ್ ಕೂಡ ನೋಡಿ ಎಷ್ಟು ಸ್ಮೂತಾಗಿ ಸಖತ್ತಾಗಿದೆ. ಸೊ ನೋಡೋಣ ಇವಾಗ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ. ನೋಡಿ, ಮೊದಲಿಗೆ ನಾನು ಅರ್ಧ ಕೆ ಜಿ ಆಗೋಷ್ಟು ಚಿಕನ್ನ ತೊಗೊಂಡಿದ್ದೀನಿ, ಮತ್ತು ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ 2 ಗ್ಲಾಸ್ ಆಗೋಷ್ಟು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಹಾಗೆ 4 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಲೈಟಾಗಿ ಕಟ್ ಮಾಡಿದ್ದೀನಿ ನೋಡಿ, ಯಾಕಂದರೆ ಅದು ಸಿಡಿಯುತ್ತೆ ನಾವು ಎಣ್ಣೆಯಲ್ಲಿ ಹಾಕಿದಾಗ, ಈ ಥರ ಹಾಕಿದ್ರೆ ಅದು ಸಿಡಿಯಲ್ಲ ನಮಗೆ. ಹಾಗೆ ನಾನು 3 ಈರುಳ್ಳಿನ ತೊಗೊಂಡು ಅದನ್ನು ನೀಟಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾನು 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಅದೇ ಅಳತೆಯಲ್ಲಿ ನಾನು ಪುದೀನ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಮತ್ತು ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು 1/4 ಕಪ್ಪಾಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಈಗ ಡ್ರೈ ಇಂಗ್ರೀಡಿಯೆಂಟ್ಸನ್ನ ನೋಡೋಣ. ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಮತ್ತು ಕಲ್ಲು ಹೂವು, ನಕ್ಷತ್ರದ ಹೂವನ್ನ 1-5 ತೊಗೊಂಡಿದ್ದೀನಿ, ಮತ್ತು ಮರಾಠಿ ಮೊಗ್ಗು 5 ಏಲಕ್ಕಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ, ಹಾಗೆ ಪಲಾವ್ ಎಲೆ 4 ತೊಗೊಂಡಿದ್ದೀನಿ ನೋಡಿ. ಹಾಗೆ ನಾನು GRB ತುಪ್ಪ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ಎಣ್ಣೆ ತೊಗೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಹಾಗೆ ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ, ಹಾಗೆ ಚಿಲ್ಲಿ ಪೌಡರ್ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ನಾರ್ಮಲಾಗಿ ಮನೆಯಲ್ಲೇ ಮಾಡಿರೋದದು ನೋಡಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತು ನಾನು ಬಿರಿಯಾನಿನ ನನ್ನ ಫೇವ್ರೆಟ್ ಮಡಿಕೆಯಲ್ಲಿ ಮಾಡ್ತಾ ಇದ್ದೀನಿ. ಸೊ ನೋಡಿ, ಅದು ಬಿಸಿಯಾಗಿದೆ. ಇವಾಗ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿಗೆ. ಈಗ ಅದು ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಾಕ್ತಾ ಇದ್ದೀನಿ. ಬೇಗನೆ ಬಿಸಿಯಾಗುತ್ತೆ ಮಡಿಕೆಯಲ್ಲಿ ಎಣ್ಣೆ, ನಾವೇನು ಕಾಯೋಷ್ಟಿರಲ್ಲ ನೋಡಿ. ಇವಾಗ ಅದು ಕೂಡ ಫ್ರೈ ಆಗಿದೆ, ಬೇಗನೆ ಹಾಕ್ತಾ ಇದೆ. ಹಾಗೆ ನಾನು ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾ ಇದ್ದೀನಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ನೋಡಿ. ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಬಿರಿಯಾನಿಗೆ. ನೀವು ಕ್ವಾಂಟಿಟಿ ಎಷ್ಟು ತಗೋತೀರ ನೋಡಿಕೊಂಡು ನೀವು ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಮಾಡ್ಕೊಳ್ಳಿ. ನಾನು 1/4 ಕೆಜಿ ಆಗುವಷ್ಟು ಚಿಕನ್ನು, ಮತ್ತು 2 ಗ್ಲಾಸ್ ಆಗುವಷ್ಟು ಬುಲೆಟ್ ರೈಸ್ಗೆ ನಾನು ಇಷ್ಟು ಮಾಡ್ತಿರೋದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ. ಸೊ ನೋಡಿ, ಇವಾಗ ಲೈಟಾಗಿ ಫ್ರೈ ಆಗಿದೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ನಾನು ಜಾಸ್ತಿ ನುಣ್ಣು ಕೂಡ ಹಾಕ್ಕೊಂಡಿಲ್ಲ ಪೇಸ್ಟ್ ಥರ, ಇದು ಲೈಟಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನೋಡಿ, ಇವಾಗ ಅದನ್ನು ನೀಟಾಗಿ ಕಲಸ್ಕೊಳ್ಳೋಣ, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಇವಾಗ ನೋಡಿ, ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಇದು ಟೇಸ್ಟ್ಗೋಸ್ಕರ ಅಷ್ಟೇ ಹಾಕಿರೋದು, ಖಾರದಗೋಸ್ಕರ. ನಾವು ರೆಡ್ ಕಲರ್ ಚಿಕನ್ ಬಿರಿಯಾನಿ ಅಲ್ವಾ, ಸೊ ನಾವು ಚಿಲ್ಲಿ ಪೌಡರ್ ಯೂಸ್ ಮಾಡೋಣ, ಇದು ಕಲರ್ ಬರುತ್ತೆ ರೆಡ್ ಕಲರ್ ನಮಗೆ. ಸೊ ನೋಡಿ, ನಾನು 4 ಹಸಿಮೆಣಸಿನ್ಕಾಯಿ ಹಾಕಿರೋದು ಟೇಸ್ಟ್ಗೋಸ್ಕರ ಅಷ್ಟೇ. ಈಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡ್ತಿರ್ಬೋದು ಎಣ್ಣೆ ಬಿಟ್ಕೊಳ್ತಾ ಇದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಫ್ರೈ ಆಗಿ ನಮಗೆ ಎಣ್ಣೆ ಬಿಟ್ಕೊಳ್ತಾ ಇದೆ ಇವಾಗ. ಈ ಟೈಮಲ್ಲಿ ನಾವು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ನಾನು 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ 2 ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಆ ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲೇ ನೋಡಿ. ಇವಾಗ ಎಣ್ಣೆ ಬಿಟ್ಕೊಳ್ತಾ ಇದೆ, ಆಲ್ಮೋಸ್ಟ್ ಗೊಜ್ಜು ಟೈಪ್ ಆಗ್ತಾ ಇದೆ ನಮಗೆ ಟೊಮೊಟೊ ಕೂಡನು. ಈ ಟೈಮಲ್ಲಿ ನಾವು ಸ್ಪೈಸಸ್ ತೊಗೊಂಡಿದ್ವಲ್ಲ, ಆ ಸ್ಪೈಸಸ್ನ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ನೋಡಿ. ನಾನು ಮೊದಲಿಗೆ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ, ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ನೋಡಿ, ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ, ಅದನ್ನು ಹಾಕ್ಕೊಂಡು ಕಲಸ್ಕೊಂಡು ಇವಾಗ ನಾನು ಲೈಟಾಗಿ ಧನಿಯಾ ಪುಡಿ ಹಾಕ್ಕೊಳ್ಳೋಣ. ಜಾಸ್ತಿ ಹಾಕೋದು ಬೇಡ, ಸುಮ್ಮನೆ ಟೇಸ್ಟ್ಗೋಸ್ಕರ ಸ್ವಲ್ಪ ಹಾಕ್ತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಗರಂ ಮಸಾಲ. ಈಗ ಹಾಕ್ಕೊಂಡು ಇದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ನಾವು ನೀರು ಹಾಕಿದ್ಮೇಲೆ ಈ ಸ್ಪೈಸಸ್ ಹಾಕೋದಕ್ಕಿಂತ ಈ ಥರ ಎಣ್ಣೆಯಲ್ಲೇ ಹಾಕಿ ಫ್ರೈ ಮಾಡೋದ್ರಿಂದ ಟೇಸ್ಟು ಸೂಪರಾಗಿರುತ್ತೆ. ಸೊ ನೋಡಿ, ಹಾಕಿ ನಾನು ನೀಟಾಗಿ ಫ್ರೈ ಮಾಡಿಕೊಂಡೆ. ಇವಾಗ ಈ ಟೈಮಲ್ಲಿ ನಾನು ಚಿಕನ್ನ ಹಾಕ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನಾನು 1/4 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಪೀಸ್ ಕೂಡ ನೋಡಿ, ನಮ್ಗೆ ಹೆಂಗೆ ಬೇಕೋ ಹಂಗೆ ನಾವು ಹೊಡ್ಸ್ಕೋತೀವಿ. ನಿಮ್ಗೆ ಹೆಂಗೆ ಬೇಕೋ, ನಿಮಗೆ ದೊಡ್ಡ ಸೈಜಲ್ಲಿ ಬೇಕಂದರೆ ಬಿರಿಯಾನಿಗೆ ಆ ಥರನೂ ಹೊಡ್ಸ್ಕೋಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಪೀಸಸ್ಗೆ ಉಪ್ಪಿಟ್ಕೊಳ್ಳಿ ಅಂತ ಇವಾಗ ಉಪ್ಪು ಹಾಕ್ಕೋತಾ ಇದ್ದೀನಿ. ಮತ್ತು 1/4 ಕಪ್ಪಾಗುವಷ್ಟು ಮೊಸರು ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ಈ ಮೊಸರು ಎಣ್ಣೆಯಲ್ಲೆಲ್ಲ ಚೆನ್ನಾಗಿ ಚಿಕನ್ ಬೆಂದರೆ ತುಂಬಾ ಟೇಸ್ಟ್ ಇರುತ್ತೆ. ಲಾಸ್ಟಲ್ಲಿ ಬಿರಿಯಾನಿಯಲ್ಲಿ ಪೀಸ್ ತಿನ್ನೋದಕ್ಕೆ ಬೇರೆ ಥರನೇ ಟೇಸ್ಟ್ ಸಿಗುತ್ತೆ ನಮಗೆ.
ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲ ಹಾಕೋಣ, ಅದರಲ್ಲಿ ನೀಟಾಗಿ ಹಾಕ್ಕೊಂಡು ಅದನ್ನು ಕಲಸ್ಕೊಳ್ಳೋಣ. ಇವಾಗೆ ಹಾಕೋದ್ರಿಂದ ಪೀಸ್ಗೆಲ್ಲ ಚೆನ್ನಾಗಿ ಅದು ಫ್ಲೇವರ್ ಇಟ್ಕೊಳ್ಳುತ್ತೆ. ಸೊ ಇವಾಗೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ. 1-2 ಮಿನಿಟ್ಸ್ ನಾನು ಅದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ನೋಡ್ತಿರ್ಬೋದು ಎಣ್ಣೆ ಬಿಟ್ಕೊಂಡು ಆಲ್ರೆಡಿ ಬೇಯ್ತಾ ಇದೆ, 0.5% ಬೆಂದಿದೆ ಚಿಕನ್ನು. ಹಾಗೆ ನಾವು ಆವಾಗವಾಗ ಅದನ್ನು ಕಲಸ್ಕೋತಾ ಇರಬೇಕು. ಕಲಸ್ಕೊಂಡು ಇವಾಗ ಮತ್ತೆ ನಾನು ಪ್ಲೇಟ್ ಮುಚ್ಚಿಡ್ತೀನಿ. ನೋಡಿ, ಮತ್ತೆ ತೆಗೆದು ಅದನ್ನು ನೀಟಾಗಿ ಕಲಸ್ಕೋತಾ ಇದ್ದೀನಿ. ಆವಾಗವಾಗ ಕಲಸ್ಕೋತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಂಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ. ಮತ್ತೆ ನಾನು ಅದೇ ಥರ ಮಾಡ್ತಾ ಇದ್ದೀನಿ ಕಲಸ್ಕೊಂಡು. ಇವಾಗ ನೋಡ್ತಿರ್ಬೋದು ಎಣ್ಣೆ ಬಿಟ್ಕೊಂಡು ಫುಲ್ಲು ಚಿಕನ್ ಬೆಂದಿದೆ ಕೂಡ. ಇವಾಗ ಚಿಕನ್ನು ಚೆನ್ನಾಗಿ ಬೆಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಈ ಚಿಕನ್ 0.25% ಬೆಂದಿದೆ. ಇವಾಗ ನಾನು ಕ್ಯಾಟಲಲ್ಲಿ ನೀರು ಕಾಯಿಸಿ ಇಟ್ಕೊಂಡಿದ್ದೆ. ಸೊ ನಾನು ಇವಾಗ ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಬಿಸಿನೀರು ಹಾಕೋದ್ರಿಂದ ತುಂಬ ಬೇಗ ಆಗುತ್ತೆ. ನೋಡ್ತಿರ್ಬೋದು ನಾನು ನೀರು ಹಾಕ್ತಿದ್ರೆ ಆಲ್ರೆಡಿ ಕುದೀತಾ ಇದೆ ಇದು. ಸೊ ಬೇಗ ಆಗುತ್ತೆ ನಮಗೆ ರೈಸು. ನೀವು ಈ ಬಿರಿಯಾನಿ ಸ್ಟಾರ್ಟ್ ಮಾಡೋವಾಗೇ ನೀವು ಅಕ್ಕಿನ ನೆನೆಸಿಟ್ಕೊಳ್ಳಿ, ತುಂಬ ಸ್ಮೂತಾಗಿ ಬರುತ್ತೆ. ನೋಡಿ, ಈಗ ನಾನು 1.5 ಗ್ಲಾಸ್ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು 1/2 ಗ್ಲಾಸು ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ನಾನು ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಅದು ಸ್ಮೂತಾಗಿ ಆಗುತ್ತೆ, ನಾವು ಇನ್ನು 1/2 ಗ್ಲಾಸ್ ಹಾಕಬಾರ್ದು. ನಾನು 2 ಗ್ಲಾಸು ಬುಲೆಟ್ ರೈಸ್ ತಗೊಂಡಿದ್ದೆ, ಅದಕ್ಕೆ ನಾನು 1.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಚೆಕ್ ಮಾಡ್ಕೋತಾ ಇದ್ದೀನಿ ನಾನು. ಹಾಗೆ ಇವಾಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆವಾಗೇನು ಹಾಕಿದ್ವಿ, ಸೊ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಈಗ ನೋಡ್ತಿರ್ಬೋದು ನಾನು ಖಾರ ಕೂಡ ಕಮ್ಮಿ ಇತ್ತು. ಸೊ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಎಷ್ಟು ಬೇಗ ಕುದೀತಾ ಇದೆ ನೋಡಿ, ಯಾಕಂದರೆ ನಾವು ಬಿಸಿನೀರು ಹಾಕಿದ್ದೀವಲ್ಲ ಅದಕ್ಕೆ ಸ್ವಲ್ಪ ಬೇಗನೆ ಕುದೀತಾ ಇದೆ, ನಮಗೆ ಬೇಗ ಕೂಡ ಆಗೋಗುತ್ತೆ. ಇದು ಕುದಿಯೋ ಟೈಮಲ್ಲೇ ನಮಗೆ ಗಮ್ ಅಂತ ಬರ್ತಾ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಅದ್ರದ್ದು ಫ್ಲೇವರು ಬಿರಿಯಾನಿದು. ಸೊ ಬಿರಿಯಾನಿ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಸೊ ಈ ಥರ ಒಂದ್ಸಲ ಮನೇಲಿ ಮಾಡ್ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿ ನಾನು ಅಕ್ಕಿ ಹಾಕ್ಕೋತಾ ಇದ್ದೀನಿ, ನೆನೆಸಿಟ್ಟಿದ್ನಲ್ಲ ಅಕ್ಕಿನ ಫುಲ್ಲು ಹಾಕ್ಕೋತಾ ಇದ್ದೀನಿ ನಾನು. ಇವಾಗ ಬೇಗನೆ ಆಗೋಗುತ್ತೆ, ನಾವು ಅಕ್ಕಿನ ಕೂಡ ನೆನೆಸಿಟ್ಟಿರ್ತೀವಿ, ಬಿಸಿನೀರು ಹಾಕಿರ್ತೀವಿ. ಸೊ ನಾವು ಬೇಗನೆ ಮಾಡ್ಕೋಬೋದು ಫ್ರೆಂಡ್ಸ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ ಪ್ರೆಸ್ ಮಾಡಿ. ಈಗ ನೋಡಿ ನಾನು ಮುಚ್ಚಲ ಮುಚ್ಚಿದ್ದೀನಿ, ಇವಾಗ ಮುಚ್ಚಿ ತೆಗೀತಾ ಇದ್ದೀನಿ. ಇವಾಗ ನೋಡ್ತಿರ್ಬೋದು ಎಷ್ಟು ಬೇಗ ಕುದೀತಾ ಇದೆ ಅಂತ ನೀವೇ ನೋಡ್ತಿರ್ಬೋದು ಫ್ರೆಂಡ್ಸ್. ಈ ಥರ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ ಏನೋ ಅಂತ ಕಮೆಂಟ್ ಮಾಡಿ. ನೀವು ಒಂದ್ಸಲ ಮಾಡಿದ್ದೀರಾ ಅಂದರೆ ಮನೆಯವರು ಅದನ್ನೇ ಕೇಳ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು ಟೇಸ್ಟು. ಈಸಿಯಾಗಿ ನಾವು ಚಿಕನ್ ಬಿರಿಯಾನಿನ ಮಾಡ್ಕೋಬೋದು. ನಾನು ಗ್ರೀನ್ ಕಲರ್ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ. ಸೊ ಇದು ಇನ್ನೊಂದು ಟೈಪ್, ನಾವು ಈಸಿಯಾಗಿ ನಾವು ಯಾವುದೇ ಮಸಾಲೆ ರುಬ್ಕೊಳ್ದೇ ಮಾಡುವಂಥ ಬಿರಿಯಾನಿ ಇದು. ಫ್ರೆಂಡ್ಸ್ ನೀವು ನೋಡ್ತಿರ್ಬೋದು ನೋಡಿ ಎಷ್ಟು ಗಟ್ಟಿ ಆಗ್ತಾ ಬರ್ತಾ ಇದೆ ನೀರೆಲ್ಲ ಎಳ್ಕೊಂಡು. ಅದು ಅಕ್ಕಿ ಕೂಡ 0.5% ಬೆಂದಿದೆ, ನೀರೆಲ್ಲ ಎಳ್ಕೊಂಬಿಡುತ್ತೆ. ಆವಾಗ ನಾವು ಮಡಿಕೆಯಲ್ಲಿ ದಮ್ ಬಿರಿಯಾನಿ ಮಾಡೋಣ. ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವು ಮಡಿಕೆಯಲ್ಲೇ ಮಾಡಬೇಕು ಅಂತ ಏನಿಲ್ಲ, ನೀವು ಇದೇ ಪ್ರೋಸೆಸ್ನ ನೀವು ಕುಕ್ಕರಲ್ಲಿ ಮಾಡ್ಕೋಬೋದು. ಇದರಲ್ಲಿ ದಮ್ ಕರ್ತೇವೆ, ಅದರಲ್ಲಿ ನಾವು ವಿಸಿಲ್ ಬಿಟ್ಕೋತೀವಿ ಅಷ್ಟೇ. ಸೇಮ್ ಪ್ರೋಸೆಸ್ನ ನೀವು ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಸೊ ಫ್ರೆಂಡ್ಸ್ ನೋಡ್ತಿರ್ಬೋದು ಇವಾಗ ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಇದೆ, ಇವಾಗ ಲೈಟಾಗಿ ನೀರಿದೆ ಅಷ್ಟೇ. ಇವಾಗ ನಾನು ಅದನ್ನು ಮತ್ತೆ ಮತ್ತೆ ಕಲಸ್ಕೋತಾ ಇರ್ತೀನಿ, ಯಾಕಂದರೆ ಅದು ತಳ ಹಿಡ್ಕೊಂಬಿಡುತ್ತೆ. ನೀವು ಕುಕ್ಕರಲ್ಲಿ ಮಾಡ್ಕೊಳ್ಳೋದಾದರೆ 2 ವಿಸಿಲ್ ಬಿರಿ ಸಾಕು, ತುಂಬ ಚೆನ್ನಾಗಿ ಆಗಿರುತ್ತೆ ಸ್ಮೂತಾಗಿ ಅದರಲ್ಲಿ ಕೂಡ. ನೋಡಿ ಈಗ ನೀರಿನ ಅಂಶ ಫುಲ್ ಎಳ್ಕೊಂಡು ಲೈಟಾಗಿ ಇವಾಗ ಗಟ್ಟಿ ಆಗಿದೆ ರೈಸು. ಇವಾಗ ನಾನು ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನಾನು ದಮ್ ಕೊಟ್ಟವಾಗ ಅದು ಸ್ಮೂತಾಗಿ ಬರುತ್ತೆ ನಾವು ತೆಗೆಯೋವಾಗ. ನೋಡಿ ನಾನು ಸ್ವಲ್ಪ ಚಪಾತಿ ಹಸಿಟ್ಟನ್ನ ನಾನು ಕಲಸ್ಕೊಂಡು ಈ ರೀತಿ ನಾನು ಮಾಡಿಕೊಂಡು ಇವಾಗ ನೋಡಿ ಆ ಗ್ಯಾಪ್ಗೆ ನಾನು ಇದು ಮಾಡ್ತಿದ್ದೀನಿ. ಯಾಕಂದರೆ ನಾವು ಮಡಿಕೆಯಲ್ಲಿ ಯಾವುದೇ ಥರ ಒಂದು ಕಾಟನ್ ಬಟ್ಟೆ ಹಾಕಿ ನಾವು ಮಾಡೋಕ್ಕಾಗಲ್ಲ, ದಮ್ ಕಟ್ಟೋಕ್ಕಾಗಲ್ಲ, ಮತ್ತು ತೂಕನೂ ಹಿಡೋಕ್ಕಾಗಲ್ಲ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ಸ್ವಲ್ಪ ಕೂಡ ಎಲ್ಲೂ ಕೂಡ ಗಾಳಿ ಹೋಗಲ್ಲ. ಸೊ ನೋಡ್ತಿರ್ಬೋದು ಒಂದು 3 ಮಿನಿಟ್ಸ್ ಅಷ್ಟೇ ನಾನು ದಮ್ ಕಟ್ಟಿದ್ದಿದ್ದು, ಯಾಕಂದರೆ ಮಡಿಕೆಯಲ್ಲಿ ಬೇಗನೆ ಬೇಯುತ್ತೆ ರೈಸು. ಫ್ರೆಂಡ್ಸ್ ನೋಡ್ತಿರ್ಬೋದು ರೈಸು ಎಷ್ಟು ಚೆನ್ನಾಗಿ ಕಾಣಿಸಿದೆ, ಎಷ್ಟು ಸ್ಮೂತಾಗಿದೆ ಅಂತ ನೋಡ್ತಿರ್ಬೋದು. ಸಖತ್ತಾಗಿತ್ತು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಒಂದು ರೆಡ್ ಕಲರ್ ಚಿಕನ್ ಬಿರಿಯಾನಿ ಮಾಡೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.